ಶುಭ ನುಡಿಯ ಗಿಣಿರಾಮ ಛೇ ಇವನ್ ಬೇರೆ ತವನ್ ಬಿಟ್ಟಿದ್ದಾನಲ್ಲ ಎಲ್ಲ ಪಕ್ಕ ಅದಾವಲ್ಲ ಒಂದು ನೋಟ್ ಕಮ್ಮಿ ಆದ್ರೆ 100 ನೋಟ್ ಬರ್ತದ 100 ಎಕರೆ ಜಮೀನು ನೀ ಕೊಡಿಸ್ಬೇಕಲ್ಲ ಎಕರೆಗೆ 30 ಲಕ್ಷ ನಾವು ಕೊಡ್ತೀವಿ ಇದು ಅಡ್ವಾನ್ಸ್ ಮಾತ್ರ ಮುಂದಿಂದು ಮಾತುಕತೆ ಆದ್ಮೇಲೆ ಒಳ್ಳೆ ಕೆಲಸ ಮಾಡ್ತೆ ಮಾಡು ಮಾಡು ನನ್ನ ಕೈಲಿ ಸರಿಗೆ ಸಿಕ್ಕಾಕೊಂಡಿದ್ಯ ಇನ್ನ ನಿನ್ನ ಮತ್ತೆ ನಿನ್ನ ಆಯ್ ಸಾಹೇಬ್ ಕತೆ ಮುಗೀತು ಸಿಂಧಿ ಅವ್ರೆ ಕೆಲ್ಸ ನಡೆಯಕತ್ತತೆ ಅಂತ ಹೇಳಿ ತಿಂಗಳು ಮೇಲಾಯ್ತು ಇಲ್ಲಿ ತನಕ 100 ಎಕರೆ ಬಿಡಿ 10 ಎಕರೆ ಕೂಡ ಸಾವುಕಾರ ಹೆಸರಿಗೆ ಆಗಿಲ್ಲ ಯಾವಾಗ ಮಾಡಿಸ್ಕೊಡ್ತೀರಿ ಈಗ 1.5 ತಿಂಗಳಲ್ಲನ ಇನ್ನ 1/2 ತಿಂಗಳದಾಗ ಜಮೀನೆಲ್ಲ ನಿಮ್ಮ ಹೆಸರಿಗೆ ಹಾಕವ ಆ ಪ್ರೊಸೀಜರ್ ನಡೆಯಕತ್ತೈತಿ ನಮ್ಮವರು ಮಾಡಕತ್ತಾರ ಏನು ಮಾಡಿಲ್ರಿ ನೀವು ನೋಡಿದ್ರ ಒಂದಾ ಮತ್ನ ರೈತರು ಜಮೀನ್ ಬಿಟ್ಟು ಕೊಡ್ತಾರ ಅಂತ ಹೇಳಿದ್ರಿ ನಮ್ಮವರಿಂದ ಧಮಕಿನೂ ಹಾಕ್ಸಿದ್ರಿ 10 ಜನಕ್ಕ ಒದೇನೋ ಬಿತ್ತು ಆದ್ರೂ ಅವ್ರು ಒಪ್ತಿಲ್ಲ ಅದೇಂಗ್ರಿ 1/2 ತಿಂಗಳಲ್ಲಿ ಮಾಡ್ತೀನಿ ಅಂತ ಹೇಳ್ತೀರಾ ನಾವು ಹಂಗ ಅನ್ಕೊಂಡ್ವಿ ಆದ್ರ ರೈತರು ಜರ ಹಟಕ್ ಬಿದ್ದಾರ ಹಟಕ್ ಬಿದ್ದವ್ರು ಎಲುಬು ಮುರಿದು ಅವ್ರನ್ನ ದಾರಿಗೆ ತರೋದು ಕಷ್ಟ ಆಗುದಿಲ್ಲ ಆ ವ್ಯವಸ್ಥೆ ಆಕೈತಿ ಶಿಂಧೆ ನಿನಗಿನ್ನೂ ಅರ್ಥ ಆಗಿಲ್ಲ ರೈತರು ನಿಮ್ ವಿರುದ್ಧ ತಿರುಗಿ ಬಿದ್ರೆ ನಿಮ್ಮ ಮೂಳೆನು ನಿಮ್ಮ ಅಸ್ತಿತ್ವನು ಉಳಿದಿರಲ್ಲ ಮೊನ್ನೆ ಒಬ್ಬವ 10 ಎಕರೆ ಜಮೀನ್ ಮಾರೋದಕ್ಕ ಒಪ್ಕೊಂಡು 10 ಲಕ್ಷ ಅಡ್ವಾನ್ಸ್ ತಗೊಂಡಾನ ಅಂತ ಹೇಳಿ ಸುಳ್ಳು ಕಂಪ್ಲೇಂಟು ಕೊಡಿಸಿದ್ವಿ ಆದ್ರ ನಮ್ಮೂರ್ನಾಗ ಒಬ್ಬ ಗಂಡ ಹೆಂಡತಿ ಅದಾರ ಅವರು ಎಲ್ಲಾದ್ರಾಗೂ ಮೂಗು ತುರ್ಸ್ಕೊಂಡು ಬರ್ತಾರ ಅದಕ್ಕೆ ಜರ ಲೇಟ್ ಆತು ಇನ್ನು ಮುಂದೆ ಹಂಗ ಆಗೋದಿಲ್ಲ ಆ ಗಂಡ ಹೆಂಡತಿನೇ ಇಲ್ಲ ಅನ್ಸ್ಬಿಟ್ರ ಬರೋಬ್ಬರಿ ನಾನು ಅದನ್ನ ಯೋಚನೆ ಮಾಡಕತ್ತೀನಿ ಟೈಮ್ ಬಂದ್ರ ಅವ್ರಿಗೂ ಸಮಾಧಿ ಕಟ್ಟುದ ಓ ನನಗೆ ಶಿವರಾಮ್ಗೆ ಸಮಾಧಿ ಕಟ್ತೀರಾ ನೀವು ಆದ್ರೆ ನಿಮ್ಮ ಗೋರಿನ ನೀವೇ ತೋಡ್ಕೋತಿದ್ದೀರಾ ಅಂತ ನಿಮ್ಗಿನ್ನು ಅರ್ಥ ಆಗಿಲ್ಲ ಎಲ್ಲರಿಗೂ 3 ದಿನ ಗಡುವು ಕೊಡ್ತೀವಿ ಅಷ್ಟರಾಗ ಜಮೀನ ನಮ್ಮ ಹೆಸರಿಗೆ ಬರೆದು ಕೊಟ್ರ ಸರಿ ಇಲ್ಲ ಅಂತಂದ್ರ ದಿನಕ್ಕೊಂದು ಹೆಣ ಅವ್ರ ಹೊಲದಾಗ ಮರದಲ್ಲಿ ನೇತಾಡ್ತವ ತೊಂದ್ರೆ ಏನ್ ಬಂತು ಜಮೀನ್ ಸಿಗ್ಬೇಕಲ್ಲ ಒಬ್ಬರು ಕತಿ ಹಿಂಗ ಮುಗಿಸ್ದ್ರ ಇನ್ನೊಬ್ರು ಎಚ್ಚೆತ್ಕೋತಾರ ಇವ್ರಿಗೆ ಸರಿಯಾಗಿ ಬುದ್ಧಿ ಕಲ್ಸ್ಬೇಕು ಅಂತಂದ್ರ ಒಂದೆರಡು ಹೆಣ ಬೀಳಕ್ಕಬೇಕು ಸಾಲ ತೀರ್ಸೋಕಾಗದ ರೈತ ಆತ್ಮಹತ್ಯೆ ಮಾಡ್ಕೊಂಡ ಅಂತೇಳಿ ನಾವು ಪ್ರಚಾರ ಮಾಡ್ತೀವಿ ಬ್ಯಾಂಕಿಂದ ಕೊಟ್ಟಿ ರಿಪೋರ್ಟ್ ತಯಾರು ಮಾಡಿಸಿ ಜಮೀನ್ನ ಮುಟ್ಗೋಲು ಹಾಕೋತೀವಿ ಆಮೇಲೆ ಅದನ್ನ ನಿಮಗೆ ಕೊಡೋದು ನಮಗೆ ಕಷ್ಟ ಆಗೋದಿಲ್ಲ ಪಾಪಿಗಳ ರೈತರನ್ನೇ ಕೊಲ್ಲೋ ಸಂಚು ಮಾಡ್ತಿದ್ದೀರಾ ನೀವು ನಿಮ್ಮನ್ನು ಸುಮ್ಮನೆ ಬಿಡಬಾರ್ದು ಅಕ್ಕರ ನಮ್ಮ ಹೆಂಡ್ರೇನಾದ್ರೂ ಈಕಡೆ ಬಂದಾರೇನ ಇಲ್ಲಿ ಯಾಕೆ ಬರ್ತಾಳ ಶಿವದಾದ ಏನಿಲ್ಲ ಅದು ಅವ್ರ ಅಪ್ಪನ ಮನೆ ಅಂತ ಕೊಂಡಿದ್ರ ಈಕಡೆ ಬಂದು ಹೋಗ್ತೀನಿ ಅಂತ ಹೇಳಿದ್ಲು ಹಂಗಾಗಿ ಕೇಳಿದ್ ಇಲ್ಲ ಅವ್ರ ಅಪ್ಪನ ಮನೆಗೆ ಹೋಗಿರ್ಬೇಕು ನೋಡ ಶಾರದಕ್ಕ ಹೇಳ ಶಿವದಾದ ಮಾಸ್ತರ್ ಮಗಳೇನಾದ್ರೂ ಈಕಡೆ ಬಂದಾಳೇನ ಇಲ್ಲ ಇಲ್ಲ ಅದು ಮನಿಗೆ ಫೋನ್ ಹಚ್ಚಿದ್ನೆ ಈಕಡೆ ಬಂದಾಳ ಅಂತ ಹೇಳಿದ್ರ ಹಂಗ ಹೋಗು ಮುಂದ ಗಡೆ ಕರ್ಕೊಂಡು ಹೋಗೋದ್ ಕೇಳಿದ ಫೋನ್ ಹಚ್ಚಿ ಕೇಳಲ್ಲ ಹೌದಲ್ಲ ನನ್ನ ತಲೆಗೆ ಅದು ಹೊಡೆದಲ್ಲ ನೋಡ ಈಗ ಫೋನ್ ಹಚ್ತಾನೆ ಯಾರು ನೋಡ್ರ ಅದು ಸಾವುಕಾರ ಇದು ನಾವು ಕಟ್ಟದ ಕೋಟೆ ಅದ ಕಂಡು ತಪ್ಪಿಸಿ ಯಾರು ಒಳಗೆ ಬರಕ್ ಆಗೋದಿಲ್ಲ ನೀವು ಅಂಜಿದಿರಿ ತಮ್ಮ ಇದು ಲಕ್ಷ್ಮೀಪುರ ಐತಿ ಗಾಳಿಗೆ ಬರೋ ಹುಳನೂ ಸುದ್ದಿ ಇಟ್ಕೊಂಡು ಪ್ರಚಾರ ಮಾಡ್ತೈತಿ ಈ ಊರ ನಾವು ಕಾಲಿಟ್ಮೇಲ
ನೀವು ತಲೆ ಕೆಡಿಸ್ಕೋಬೇಡ್ರಿ. ಹುಳು ಕೊಡಿ ಔಷಧಿನೂ ತರ್ತೀವಿ, ಇಲ್ಲಿ ನಮ್ದೇ ಆಟ. ಇನ್ಯಾರನ್ನೂ ಕೇಳೋದು ಬೇಡ. ಮಾಸ್ತರ್ ಮಗಳು ಅವ್ರ ಅಪ್ಪನ ಮನೆಗೆ ಹೋಗಿರ್ತಾಳು, ಅಲ್ಲೇ ಹೋಗೋಣ. ಫೈನಲ್ ಹೇಳಕತ್ತೀನಿ, ಜಮೀನ್ ತಗೊಳ್ಳೋದಕ್ಕ ರಕ್ತಪಾತ ಆಗುವಂಗ್ ಕಾಣಕತ್ತೈತಿ. ಆಯ್ ಸಾಹೇಬ್, ಇನ್ನು ನಿನ್ನ ಸಾಮ್ರಾಜ್ಯ ಸರ್ವನಾಶ ಆಗೋದನ್ನ ತಡಿಯಕ್ ಯಾರಿಂದನೂ ಆಗಲ್ಲ. ಕೆಲವು ಕುಟುಂಬಗಳು ಸರ್ವನಾಶ ಆಕೈತಿ, ಅದಕ್ಕ ನನಗ ನಿಮ್ಮ ಸಹಾಯ ಬೇಕಾಗೈತಿ. ಹಣದ ಮುಂದೆ ಜನರ ಜೀವನೂ ಲೆಕ್ಕಕ್ಕಿಲ್ಲ ನಿಮ್ಗೆ. ಎಲ್ಲ ಮಾಡಿ ಬುಕ್ಸ್ ಅಂತ ಹೇಳಿದ್ರಿ, ಈಗ ಹೆಲ್ಪ್ ಬೇಕಾ ನಿಮ್ಗೆ? ಏ, ನಮ್ಮೂರಾಗ ಒಬ್ರು ಮಾರಿ ಇನ್ನೊಬ್ರಿಗೆ ಗೊತ್ತಿರ್ತೈತಿ. ಊರ್ ಕೆಲ್ಸ ಮಾಡಕ್ ಹೋಗಿ ಸಿಕ್ಕಾಕೊಂಡ್ರ ನಾವು ಬೈಲಿ ಬರ್ತೀವಿ. ನಾವು ಸಿಕ್ಕಾಕೋಬಾರ್ದು, ಅದಕ್ಕ ನಾನ್ ನಿಮ್ ಸಹಾಯ ಕೇಳಕತ್ತೀನಿ. ಆಯ್ತು, ವ್ಯವಸ್ಥೆ ಆಗ್ತದೆ. ಮುಂದೇನ ಮಾತುಕತೆ ಆಗೋಂಗಿದ್ರು ನನ್ ಜೋಡಿನ ಆಗ್ಬೇಕು. ಇದ್ರ ನಡ್ಬರ್ಕ ಬ್ಯಾರೆ ಯಾರು ದೊಡ್ಡವ್ರು ಬರುವುದಿಲ್ಲ. ನಿಮ್ಗೇನ ಸಮಸ್ಯೆ ಇದ್ರು ನನ್ ಜೋಡಿನೇ ತೀರಿಸ್ಕೊಳ್ಳಿ, ಏನ ಅನುಮಾನ ಇದ್ರು ನನ್ ಹಂತ್ಯಕ್ಕ ಹೇಳಿ. ಅಪ್ಪಿ ತಪ್ಪಿ ದೊಡ್ಡೋರ ಹತ್ರ ಹೋಗಬಾರ್ದು. ಆ ನಿಂಗೆ ಏನೋ ಮೊನ್ನೆ ಪೊಲೀಸರ ಜೋಡಿ ಬಹಳ ನಿಗ್ರಾಡಿ ಅನ್ನಂತ. ಪುಣ್ಯಕ್ಕ ಕುಡುಗೋಲು ಕುತ್ತಿಗಿಟ್ಕೊಂಡು ಸತ್ತೋಕಿ ನಿಂತ ಆವಾಜ್ ಹಾಕ್ಯನ. ಇವತ್ತು ಅವನ ಕತ್ತಿ ಮುಗಿಸ್ಬಿಡ್ರಿ, ಅದ ಕುಡುಗೋಲಿಂದ ಅವನ ಕತ್ತ ಹಾರಸ್ರಿ. ಚಿಂತೆ ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಶಿವ ಮಾಸ್ರಮಗಳಲ್ಲಿ ನನ್ ಕೇಳಕತ್ತಿ. ಶಿವ ನಿನ್ನ ಕೇಳಕತ್ತಿನ. ಮಾಸ್ರಮಗಳಲ್ಲಿ ನಂಗೆ ಗೊತ್ತಿಲ್ಲ. ನೇಹ, ನೀ ನನ್ ಜೋಡಿ ಆಟ ಆಡಿದ್ರೆ ನಾ ಹೆಂಗೂ ತಡ್ಕೋತೀನಿ. ಆದ್ರ ಮನೆಯಾಗಿನ ಜೋಡಿ ಆಗ್ಲಿ ಇಲ್ಲ ಮಾಸ್ತರ್ ಮಗಳ ಜೋಡಿ ಆಗ್ಲಿ ಏನಾದ್ರೂ ಆಟ ಆಡಿದಿಪ್ಪ ಅಂತಂದ್ರ ಯಾಕ್ ಶಿವ? ನನ್ ಪ್ರೀತಿ ನಾ ಕೇಳಿದ್ದಕ್ಕ ನಿನ್ ದೃಷ್ಟಿದಾಗ ನಾ ಕೆಟ್ಟಾಕಿ ಆಗ್ಬಿಟ್ನೇನ. ನಿನ್ ಕಣ್ಣಿಗ ನಾ ವಿಲನ್ ಗತೆ ಕಾಣಕತ್ತೀನೇನ. ಬರೀ ನೀ ಕೇಳಿದಷ್ಟ ಆಗಿದ್ರ ನಾ ಹಂಗ ಅನ್ಕೊಂತಿರ್ಲಿಲ್ಲೇನೋ. ಆದ್ರ ಮೊದ್ಲಿಂದ ನಿನ್ನ ಮನಸ್ಸಿನಾಗ ನನ್ನ ಪಡೆದು ಮಾಸ್ತರ್ ಮಗಳಿಗೆ ಅನ್ಯಾಯ ಮಾಡೋ ಉದ್ದೇಶ ಐತಿ. ನೀ ಆ ಮುಕ್ಕುವಾಡ ಹಾಕೊಂಡು ನಮ್ಮ ಜೋಡಿ ಒಂದು ರೀತಿ ಇದ್ದಿ, ಅದಕ್ಕ ನಿನ್ನ ಮ್ಯಾಗ ನನಗೆ ಅನುಮಾನ ಬರಾಕತ್ತೈತಿ. ಮಾಸ್ತರ್ ಮಗಳು ಅವ್ರ ಅಪ್ಪರ ಮನೆಗೂ ಹೋಗಿಲ್ಲ, ಆಕೆ ದೋಸ್ತರ ಮನೆಗೂ ಹೋಗಿಲ್ಲ ಅಂದ ಮ್ಯಾಗ ಎಲ್ಲಿ ಹೋಗ್ಯಾಳ? ಆಕೆ ಎಲ್ಲಿ ಹೋಗ್ಯಾಳ ಅಂತ ನಾ ಹೆಂಗ್ ಹೇಳಿ? ನನ್ನ ಕೇಳಿದ್ರ ನಂಗೇನ್ ಗೊತ್ತು ಶಿವ? ಮಾಸ್ತರ್ ಮಗಳಿಗೇನಾದ್ರೂ ತ್ರಾಸ ಮಾಡಿ ಏನ? ಇಲ್ಲ ಶಿವ, ನಿನ್ನ ಹಣೆ ಇಲ್ಲ. ನೋಡ್ನೇ, ಹಾ ಸೀರಿಯಸ್ ಆಗಿ ಹೇಳಾಕತ್ತೀನಿ. ಮಾಸ್ತರ್ ಮಗಳಿಗೇನಾದ್ರೂ ಅಪಾಯ ಆತಪ್ಪ ಅಂತಂದ್ರ ನನ್ನ ಅಸಲಿ ರೂಪ ನೀ ನೋಡ್ಬೇಕಾಕೈತಿ. ನನ್ನ ಅಸಲಿ ರೂಪ ಏನು ಅಂತೇಳಿ ನಿಂಗ ಬಾಳ ಚಲೋತ್ ನಂಗೆ ಗೊತ್ತೈತ್ಲ. ಆ ದೇವ್ರಂತೆ ಬೇಡ್ಕೊ, ನಿನ್ನ ಕೈವಾಡ ಇದ್ರಾಗ ಐತಿ ಅಂತೇಳಿ ಶಿವಂಗ್ ಗೊತ್ತಾಗದೇ ಇರ್ಲಿ ಅಂಥೇಳಿ. ಗೊತ್ತಾತಪ್ಪ ಅಂತಂದ್ರ ಇಲ್ಲಿ ನಡೆಯುದ ಬ್ಯಾರೆ. ಶಿವ, ನೀ ಹಿಂಗ್ ಮಹತಿಗೆ ಪ್ರೀತಿ ತೋರ್ಸಕತ್ತಿರೋದ್ ನೋಡ್ತಿದ್ರ ನನ್ ಹೊಟ್ಟಿ ಉರಿಯಕತ್ತೈತಿ. ಆದ್ರೆ ಒಂದಂತೂ ಖರೆ ಐತಿ, ನಾ ಮಹತಿಗೆ ಅಪಾಯ ಮಾಡಿಲ್ಲ. ಈಗೇನಾರ ಆಕಿಗೆ ತೊಂದರೆ ಆಗಿದ್ರ ಆಕಿಗೆ ಅಪಾಯ ಆಗ್ಲಿ ಅಂತ ನಾ ಹಾರೈಸ್ತೀನಿ. ಹೇ ಮಹತಿ, ಅಯ್ಯೋ ಮುಗಿತ ನಮ್ ಕತಿ, ನಾವ್ ಸತ್ವಿ. ಅಯ್ಯೋ ಹೇ, ಏನ್ ನೋಡ್ತೀರಾ? ಕವರ್ ಮಾಡ್ರು. ಅಯ್ಯೋ ಸಾಯಿಸ್ಬಿಡ್ರಿ.
ಇದೇನ ನೀನ್ ಕಟ್ಟಿದ ಕ್ವಾಟಿ? ಒಳಗೊಂದು ಹುಳನು ಬರುದಿಲ್ಲ ಅಂತ ಹೇಳ್ದಿ. ಐದುವರೆ ಅಡಿ ಹೆಣ್ಣು ಮಗಳು ಒಳಗ್ ಬಂದು ನಾನು ಮಾತಾಡೋದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗ್ಯಾಳ. ಹೇ, ಒಂದ್ ಮಾತು ಹೇಳ್ತೀನಿ ಕೇಳ, ಆಕಿ ಜೀವಂತವಾಗಿ ಏನಾರು ಹೊರಗಡೆ ಹೋಗೋದು ಬಿಟ್ಟಿ ಅಂತಂದ್ರ ನಾವು ಸತ್ವಿ. ಹೇ ಹುಡುಕ್ರ, ಏನ್ ಮಾಡ್ತೇನೆ ಹೋಗಿ ಹುಡುಗ. ಇಂಗ್ಲಿಷ್ ಅವ್ರ ನಮಗೆ ಕಾಲ್ ಮಾಡ್ಬೇಕು. ಆತ ಆತ ಆಕಿ ಹೊಡೆದ ನಮ್ಮನ್ನ, ಆಕಿ ಚಾಮುಂಡಿ ಆಗ್ಯಾಳ, ನಮ್ಮನ್ನ ಸಂಹಾರ ಮಾಡ್ತಾಳ. ಮಾತು ಮಾತು ಅದನ್ನ ಹೇಳ್ಬೇಡ, ಇವತ್ತೊಂದು ಗೋರಿ ಕಟ್ತೀನಿ, ಆ ಗೋರಿ ಹಾಕಿದ ಆಗಿರುತ್ತೆ. ಸಖಿಯೇ ಸಖಿಯೇ ನೀ ಶುರು ಮಾಡು ನನ್ನ ಕಾಡಲು. ಹಾ ಶಿವದಾದ, ಹೇಳ್ ಶಿವದಾದ. ನಂದ್ಯ ಎಲ್ಲದೆ? ಯಾಕೆ ಶಿವದಾದ, ಏನತ್ತ? ಮಾಸ್ತರ್ ಮಗಳು ಕಾಣಕತ್ತಿಲ್ಲ, ಅವ್ರ ಅಪ್ಪರ ಮನೆಗೂ ಹೋಗಿಲ್ಲ, ಆಕೆ ಗೆಳತ್ರ ಮನೆಗೂ ಹೋಗಿಲ್ಲ. ಎಲ್ಲಿ ಹೋಗ್ಯಾಳ ಅಂತಲೇ ನಿಂಗೇನು ಗೊತ್ತೇನ? ಶಿವದಾದ, ಅದು ಅದು ಶಿವದಾದ ಅಂದ್ರ ಎಲ್ಲಿ ಹೋಗ್ಯಾಳ ಅಂತ ನನಗೆ ಗೊತ್ತೈತಿ. ಎಲ್ಲಿ ಹೋಗ್ಯಾಳ, ಎಲ್ಲಿ ಹೋಗ್ಯಾಳ? ಶಿವದಾದ, ನಂದ್ಯ ಮಾಸ್ತರ್ ಮಗಳು ಏನ್ರ ಆತಪ್ಪ ಅಂತಂದ್ರ ನನ್ನ ನಿನ್ನ ಸಂಬಂಧ ಮುಗೀತ. ಶಿವದಾದ ಗಪ್, ಇದ ಶಿಂದೇದ ಅಂತೇಳೆ ಕನ್ಫರ್ಮ್ ಐತನ? ಯಾಕಂತಂದ್ರ ಈ ತರದ ಯಾವ್ದೇ ಮಾತುಕತೆ ಇದ್ರು ಆಯ್ ನಂಗೆ ಹೇಳ್ತಿದ್ರು, ಶಿಂದೆಗಲ್ಲ. ಇಲ್ಲ ಶಿವದಾದ, ನನ್ನ ಮಾತು ಖರೀ ಐತಿ. ನಾ ಇದನ್ನ ನಿನ್ ನಜರಿಗೆ ತರಕ ವೈನಿಗೆ ಹೇಳಿದ್ನಿ. ಹಂಗ ನಿನ್ ಪರ್ಮಿಷನ್ ತಗೊಂಡು ಎಲ್ಲರೂ ಒಟ್ಟಿಗೆ ಹೋಗೋದು ಅಂತೂ ಹೇಳಿದ್ನಿ. ಆದ್ರ ವೈನಿ ನನಗೂ ಹೇಳ್ದ ಹೊಟ್ಬಿಟ್ಟಿದ್ರು, ನನ್ನ ಮೇಲೆ ಆಣೆ ಬೇರೆ ಮಾಡ್ಬಿಟ್ರು. ಮಗನ, ನಿನ್ನ ಮ್ಯಾಗ ಆಣೆ ಇಟ್ಲು ಅಂತಲೇ ಆಕೆ ಜೀವಕ್ಕೆ ಮುಳ್ಳೋ ಕೆಲಸ ಮಾಡ್ತೀಯನ? ತಪ್ಪಾಚಿ ಹೋದ, ನನ್ ತಪ್ಪಾತು. ಈಗ ನಾನು ಏನ್ ಮಾಡ್ಲಿ ಹೇಳ? ಈಗ ಆಕೆ ಎಲ್ಲಿ ಹೋಗ್ಯಾಳ ಅನ್ನೋದನ್ನ ಬೋಗಳ. ಎಲ್ಲೋಗ್ಯಾರ ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರ ಸಂಜೆಗೆ ಫೋನ್ ಹಚ್ಚಿ ಊರವರೆಗಿರೋ ಆಯಿಲ್ ಮಿಲ್ ಬಗ್ಗೆ ಕೇಳಕತ್ತಿದ್ರು. ಹಂಗ ಆಯ್ ಸಾಹೇಬ್ರ ಗೋಡನ್ ಶಿವದಾದ. ಹಲೋ ಶಿವದಾದ, ಫೋನ್ ಎಲ್ಲೈತೆ ಕೊಡು ಫೋನ್. ನನ್ನ ಪ್ರಾಣ ಹೋದ್ರು ಪರವಾಗಿಲ್ಲ, ಆ ಫೋನ್ ನಿಮಗೆ ಸಿಗಲ್ಲ. ನಿನ್ನ ಪ್ರಾಣ ಹೋಗೋದು ಗ್ಯಾರಂಟಿ. ಮೊಬೈಲ್ ಎಲ್ಲೈತೆ ಕೊಡು. ನಾನು ಕೊಡಲ್ಲ ಅಂತ ಹೇಳಿಲ್ವಾ? ಮನಸ್ಸಿಗೆ ಕೊಡಲ್ಲ. ಏ ತೆಗಿರ್ಲ ಈಕಿ ಪ್ರಾಣ.
ಶಿವ ಶಿವ ಬೋಲೋ, ದುಷ್ಟ ನಿಗ್ರಹ ಹರ ಹರ ಬೋಲೋ, ರುದ್ರ ತಾಂಡವ ಶಿವ ಶಿವ ಬೋಲೋ, ಓಂ ಹರ ಓಂ, ಓಂ ಶಿವ ಓಂ ಹರ ಓಂ. ಈಕಿ ಇದ್ರಲ್ಲೋ ಸುದ್ದಿ ಆಗೋದು, ಈಕಿ ನಾ ಮುಗಿಸ್ಬಿಟ್ರೆ